ಎಸ್ಪೆಷಲಿ ಈ ಒಂದು ಭಾಗದಲ್ಲಿ ಏನು ಏಳು ಗುಡ್ಡಗಳ ಸಾಲು ಅಂತ ಕರಿತೀವಿ, ಇಲ್ಲಿ ಅಸಂಖ್ಯವಾದಂತಹ ಒಂದು ಪುರಾತತ್ವಿಕ ಪ್ರಭುಗಳ ಜೊತೆಗೆ ಈ ಒಂದು ಅಮೋಘವಾದಂತಹ ಏನು ದೇವಘಾಟ್ ಪಕ್ಷಿಧಾಮ ಎಲ್ಲರ ಗಮನ ಸೆಳೆಯುತ್ತದೆ. ಇದು ತುಂಗಭದ್ರಾ ನದಿಯ ಕವಲಿನಲ್ಲಿ ನಿರ್ಮಾಣಗೊಂಡಿರತಕ್ಕಂತಹ ಚಿಕ್ಕ ಒಂದು ದ್ವೀಪದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಮುಸಂಜೆ ಹೊತ್ತಿನಲ್ಲಿ ಇಲ್ಲಿನ ಪಕ್ಷಿಗಳು ಇಲ್ಲಿ ಬಂದು ನೆಲೆಸಿರುವುದನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಇದೊಂದು ಅದ್ಭುತವಾದಂತಹ ಒಂದು ಪಕ್ಷಿಧಾಮ ಅಂತಾನೆ ಹೇಳಬಹುದಾಗಿದೆ. ಈ ಒಂದು ದೃಷ್ಟಿಯಲ್ಲಿ ಇಲ್ಲಿನ ಜಿಲ್ಲಾಡಳಿತ ಮತ್ತು ಸರ್ಕಾರದವರು ಸೂಕ್ತ ಸವಲತ್ತುಗಳನ್ನು ಒದಗಿಸಿ ಇದೊಂದು ಅದ್ಭುತ ಪ್ರೇಕ್ಷಣ ಸ್ಥಳವನ್ನಾಗಿ ಮಾಡಬೇಕಾಗಿ ಅವರಲ್ಲಿ ಕಳಕಳಿಯಾಗಿ ವಿನಂತಿಸಿಕೊಳ್ಳುತ್ತೇವೆ. ನಾವೀಗ ಗಂಗಾವತಿ ಬಳಿಯ ದೇವಘಾಟ್ ಪಕ್ಷಿಧಾಮದಲ್ಲಿದ್ದೇವೆ. ತುಂಗಭದ್ರಾ ನದಿಯ ನಯನ ಮನೋಹರವಾಗಿರತಕ್ಕಂತಹ ಈ ಪ್ರಾಕೃತಿಕ ಸುಂದರವಾದ ಸ್ಥಳದಲ್ಲಿ ನೂರಾರು ಬಿಳಿ ಕೊಕ್ಕರೆಗಳು ಆವಾಸ ಸ್ಥಾನವನ್ನು ಮಾಡಿಕೊಂಡಿವೆ. ತುಂಗಭದ್ರಾ ನದಿಯ ಒಂದು ಕವಲಿನ ಈ ಗಿಡಗಳ ಗಂಟೆಗಳ ಮೇಲೆ ಸಾವಿರಾರು ಪಕ್ಷಿಗಳು ಸಾಯಂಕಾಲದ ಹೊತ್ತಿಗೆ ಇಲ್ಲಿ ನೆಲೆ ನಿಲ್ತಾ ಇವೆ. ಬಹಳ ಸುಂದರವಾಗಿರತಕ್ಕಂತಹ ಈ ಪರಿಸರದಲ್ಲಿ ಈ ಪಕ್ಷಿಗಳ ಕಲರವ ನಯನ ಮನೋಹರ ಮತ್ತು ಮನಕ್ಕೆ ಮುದ ನೀಡತಕ್ಕಂತಹ ಸಂದರ್ಭ. ಸಾಯಂಕಾಲ ಆದ ತಕ್ಷಣ ಸಾವಿರಾರು ಪಕ್ಷಿಗಳು ಇಲ್ಲಿರ್ತಕ್ಕಂತಹ ಗಿಡ ಗಂಟೆಗಳ ಮೇಲೆ ಬಂದು ಕೂಡತಕ್ಕಂತಹ ದೃಶ್ಯ ಅತ್ಯಂತ
ಮನಮೋಹಕವಾಗಿರ್ತಕ್ಕಂತಹದು. ಸೊ ಈ ಸುಂದರವಾಗಿರ್ತಕ್ಕಂತಹ ಪಕ್ಷಿಧಾಮವನ್ನ ಗುರುತಿಸಿ ಅದನ್ನ ಅಭಿವೃದ್ಧಿಪಡಿಸಬೇಕಾಗಿರ್ತಕ್ಕಂಥದ್ದು ಅವಶ್ಯ ಇದೆ. ಹಾಗಾಗಿ ಕೊಪ್ಪಳ ಜಿಲ್ಲಾಡಳಿತ ಮತ್ತು ಪ್ರವಾಸೋದ್ಯಮ ಇಲಾಖೆ ಈ ಒಂದು ಪರಿಸರವನ್ನ ಪಕ್ಷಿಧಾಮ ಅಂತ ಹೇಳಿ ಅಧಿಕೃತವಾಗಿ ಘೋಷಿಸಿ ಇಲ್ಲಿರ್ತಕ್ಕಂಥ ಪಕ್ಷಿಗಳ ಇನ್ನಷ್ಟು ಬೇರೆ ಬೇರೆ ಪಕ್ಷಿಗಳು ಬರಲಿಕ್ಕೆ ಬೇಕಾಗಿರತಕ್ಕಂಥ ಪೂರಕವಾದ ಪ್ರಾಕೃತಿಕ ಸೌಲಭ್ಯವನ್ನ ಮತ್ತು ಪ್ರವಾಸಿಗರಿಗೆ ಸೂಕ್ತವಾಗಿರತಕ್ಕಂಥ ಅನುಕೂಲವನ್ನು ಕಲ್ಪಿಸಿಕೊಟ್ರೆ ಇದು ನಮ್ಮ ಕೊಪ್ಪಳ ಜಿಲ್ಲೆಯ ಅದರಲ್ಲೂ ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕದ ಒಂದು ಸುಂದರ ಪಕ್ಷಿಧಾಮವಾಗಿ ಪ್ರಸಿದ್ಧಿಯನ್ನು ಪಡೆಯುವುದರಲ್ಲಿ ಅನುಮಾನವಿಲ್ಲ. ಈ ಗಂಗಾವತಿ ಬಳಿಯ ದೇವಘಾಟ್ ಪಕ್ಷಿಧಾಮವನ್ನು ದಯವಿಟ್ಟು ತಾವೆಲ್ಲರೂ ಕೂಡ ಬಂದು ಇದನ್ನ ವೀಕ್ಷಿಸುವುದರ ಮೂಲಕ ಸಂತೋಷವನ್ನು ಪಡಬೇಕಾಗಿ ನಾನು ಕೋರ್ತಾ ಇದ್ದೇನೆ. ಧನ್ಯವಾದಗಳು. ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಲ್ಲಿ ಇದು ರಂಗನತಿಟ್ಟು ಪಕ್ಷಿಧಾಮದ ಹಾಗೆ ಅಭಿವೃದ್ಧಿ ಹೊಂದುವುದರಲ್ಲಿ ಯಾವುದೇ ಎರಡು ಮಾತಿಲ್ಲ. ಬಾನಂಗಳದಲ್ಲಿ ಪಕ್ಷಿಗಳು, ವಿವಿಧ ಜಾತಿಯ ಪಕ್ಷಿಗಳು ಬಹಳ ಸ್ವಚ್ಛಂದವಾಗಿ ಇಲ್ಲಿ ಹಾರಾಡೋದನ್ನ ನೀವು ಮನಸಾರೆ ನೋಡಬಹುದು. ಕಣ್ಣಿಗೆ ಹಬ್ಬವನ್ನುಂಟು ಮಾಡುತ್ತದೆ. ಕುಟುಂಬ ಸಮೇತ ಬಂದು ಸಂಜೆ ಈ ಭಾಗವನ್ನು ವೀಕ್ಷಣೆ ಮಾಡಿದ್ರೆ ನಿಮ್ಮ ನೋವುಗಳು ಪ್ರಾಯಶಃ ಮಾಯಾಗೋದ್ರಲ್ಲಿ ಎರಡು ಮಾತಿಲ್ಲ. ಹಂ ಸವೇ ಹಾಡುವ ಸೃಷ್ಟಿಯ ಸಂಭ್ರಮ ನೋಡುವ ಮೀಸರ ಅಲ್ಲಿ ತಾವರೆ ಇಲ್ಲಿ ಮೋಹವಿದೆ ಒಂದು ಸ್ನೇಹವಿದೆ ಪ್ರೀತಿಸುವ ದಾರಿದೆ ಹಂ ಸವೇ ಹಾಡುವ ರತ್ನಗಳೆರಡು ದೂರಾದರಂತೂ ಕಾಣೋದಿಲ್ಲ ಒಂದೇ ಪ್ರಾಣದ ಜೋಡಿ ದೇಹದ ಹಂಸವೇ ಹಾಡುವ ಸರ ಅಲ್ಲಿ ತಾವರೇ ಮೋಹವಿದೆ ಒಂದು ನೀಹವಿದೆ ಪ್ರೀತಿಸುವ ದಾರಿದೆ ಹಂಸವೇ